ರಿಂಕು ಸಿಕ್ಸ್ ಸಿಕ್ಸರ್ ನಿಂದ ಆಯ್ತು ದೊಡ್ಡ ದುರಂತ. ಗಾಜುಗಳೆಲ್ಲ ಕೂಡ ಪುಡಿ ಪುಡಿಯಾಗಿದೆ. ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ ಎರಡನೇ ಟಿ ಟ್ವೆಂಟಿ ಪಂದ್ಯ ಯಶಸ್ವಿ ಜೈಸ್ವಾಲ್ ಮತ್ತು ಗಿಲ್ ಔಟ್ ಆದರೆ ಸ್ವಲ್ಪ ಆರ್ಭಟ ಮಾಡಿದ್ದು ತಿಲಕ್ ವರ್ಮಾ, ಅವರು ಕೂಡ ಔಟ್ ಆಗ್ತಾರೆ. ನೆಕ್ಸ್ಟು ಸೂರ್ಯಕುಮಾರ್ ಯಾದವ್ ಅವರು ಅರ್ಧ ಶತಕವನ್ನು ಬಾರಿಸ್ತಾರೆ ರಿಂಕು ಅವರ ಜೊತೆ. ರಿಂಕು ಸಿಂಗ್ ಅವರ ಸಿಕ್ಸರ್ನಿಂದ ಮೀಡಿಯಾ ಬಾಕ್ಸಿನ ಗ್ಲಾಸು ಪುಡಿ ಪುಡಿಯಾಗಿದೆ. ನೋಡ್ಬೋದು ಹೇಗೆ ಪುಡಿ ಪುಡಿಯಾಗಿದೆ ಅಂತ. ರಿಂಕು ಸಿಂಗ್ ಅನ್ಬಿಲೀವೇಬಲ್ ಅಂತಲೇ ಹೇಳ್ತೀನಿ. ಜಸ್ಟ್ ಮಿಸ್ ಆಗಿದೆ ದುರಂತದಿಂದ. ಮೀಡಿಯಾ ಬಾಕ್ಸ್ನಲ್ಲಿ ಹೋಗಿ ಬಿದ್ದಿದೆ ಬಾಲು, ಗಾಜುಗಳೆಲ್ಲ ಕೂಡ ಪುಡಿ ಪುಡಿಯಾಗಿದೆ. ರಿಂಕು ಸಿಂಗ್ ಅವರ ಪವರು ತಾಕತ್ ಬಗ್ಗೆ ನಿಮಗೆ ಗೊತ್ತೇ ಇದೆ, ಅನ್ಬಿಲೀವೇಬಲ್ ಅಂತಲೇ ಹೇಳ್ತೀನಿ. ರಿಂಕು ಸಿಂಗ್ ಅವರ ಆರ್ಭಟ ಚಿಂದಿಯಾಗಿತ್ತು. ಆಸ್ಟ್ರೇಲಿಯಾ ವಿರುದ್ಧ ಕೂಡ ಆರ್ಭಟ ಮಾಡಿದ್ರು, ಇದೀಗ ಆರ್ಭಟವನ್ನು ಮಾಡಿದ್ದಾರೆ ಸೌತ್ ಆಫ್ರಿಕಾ ತಂಡದ ವಿರುದ್ಧ. ಆದರೆ ಮಳೆ ಬಂದಿದೆ, 19.3 ಓವರ್ಸ್ಗೆ ಮ್ಯಾಚು ನಿಂತೋಗಿದೆ, 184/7 ವಿಕೆಟ್. ಮಳೆ ನಿಂತ ನಂತರ ರಿಂಕು ಅವರ ಆರ್ಭಟವನ್ನು ನೋಡಬಹುದು, ಇನ್ನು 3 ಬಾಲ್ ಬಾಕಿ ಇದೆ. ರಿಂಕು ಸೂಪರ್, ಸೂರ್ಯಕುಮಾರ್ ಯಾದವ್ ಬೊಂಬಾಟ್, ಸೌತ್ ಆಫ್ರಿಕಾ ತಂಡ ಧೂಳಿಪಟ ಆಗಿದೆ ಗುರು.